ಹಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವತ್ತು ನೋಡ್ತಾ ಇದ್ದೀವಿ ಹೀರೋ xpulse 200 4V ವರ್ಷನ್ನ. ಇದು ರೀಸೆಂಟ್ 2022 ಮಾಡಲ್ಲು. ಈ ವೆಹಿಕಲ್ನ ನೀವು ಪರ್ಚೇಸ್ ಮಾಡಿದ್ರೆ ಆಫ್ ರೋಡ್ ಹೋಗ್ಬೋದಾ, ಇಲ್ಲ ಅಂದರೆ ಏನು ಅಡ್ವಾಂಟೇಜಸ್ಸು ಏನು ಡಿಸ್ಅಡ್ವಾಂಟೇಜಸ್ ಅಂತ ತಿಳಿಸ್ಕೊಡ್ತೀನಿ. ನೀವು ಇನ್ನೂ ನಮ್ಮ bhfyp ಕ್ಲಬ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ಬೈಕ್ನ ನಾವು ಎಕ್ಸ್ಟೀರಿಯರ್ನೇ ನೋಡ್ತಾ ಇದ್ದರೆ ಫುಲ್ಲಿ ಆಫ್ ರೋಡ್ ಆಗಿ ಬಿಲ್ಟ್ ಮಾಡಿದ್ದಾರೆ. ಸಸ್ಪೆನ್ಷನ್ ವೈಸ್ ನೋಡಿದ್ರೆ ಲಾಂಗ್ ಸಸ್ಪೆನ್ಷನ್ ಇರುತ್ತೆ. ಡಿಜಿಟಲ್ ಇನ್ಸ್ಟ್ರೂಮೆಂಟಲ್ ಪ್ಯಾನಲ್ ಇದೆ. ಫುಲ್ಲಿ ಡಿಜಿಟಲ್ ಫ್ಯೂಲ್ದು ಎಲ್ಲ ಇಲ್ಲೇ ತೋರಿಸುತ್ತೆ. ಫುಲ್ಲಿ ಎಕ್ವಿಪ್ಡ್ ಇದೆ ನೋಡಿ. ಕೀ ಆನ್ ಆಗ್ಬಿಟ್ಟು ವೆಲ್ಕಮ್ ಚೆನ್ನಾಗಿದೆ. ಇದು 200cc BS6 ಇಂಜಿನ್ ಆಗಿದೆ. 5 ಸ್ಪೀಡ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್, 13 ಲೀಟರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಇದೆ. ಗಾಡಿ ಸ್ಟಾರ್ಟ್ ಮಾಡಿ ನೋಡಿದ್ರೆ ಎಕ್ಸಾಸ್ಟ್ ಅಥವಾ ಸೌಂಡ್ ವೈಸ್ ಗೊತ್ತಾಗುತ್ತೆ. BS6 ವೇರಿಯಂಟ್ ಆಗಿರೋದ್ರಿಂದ ಸೌಂಡು ಸ್ವಲ್ಪ ಕಮ್ಮಿನೇ ಇರುತ್ತೆ. ಬಾಡಿ ಬಿಲ್ಡ್ ಬಗ್ಗೆ ನೋಡಬೇಕು ಅಂದರೆ ಕಂಪ್ಲೀಟ್ಲಿ ಆಫ್ ರೋಡ್ ವೆಹಿಕಲ್ ಥರನೇ ಬಿಲ್ಡ್ ಆಗಿರೋದು. ಸಸ್ಪೆನ್ಷನು, ಮಡ್ಗಾರ್ಡು, ಲಾಂಗ್ ಗ್ಯಾಪ್ ಮಡ್ಗಾರ್ಡು, ಸಿಂಗಲ್ ಚಾನಲ್ ABS, ಟೆಲಿಸ್ಕೋಪಿಕ್ ಸಸ್ಪೆನ್ಷನು. ಇದರಲ್ಲಿ LED ಹೆಡ್ ಲ್ಯಾಂಪ್ ಇದೆ. ಒಳ್ಳೆ ಲೈಟಿಂಗ್ ಎಫೆಕ್ಟ್ ಕೊಡುತ್ತೆ ನೈಟ್ ಟೈಮ್ ಓಡಿಸ್ಬೇಕಾದ್ರೆ. ಅದು ಬಿಟ್ಟರೆ ಇಂಡಿಕೇಟರ್ ನಾರ್ಮಲ್ ಬಲ್ಪ್ ಇದೆ. ಹೈ ಬೀಮ್, ಲೋ ಬೀಮ್. ಇದು 200cc ವೆಹಿಕಲ್ ಆದರೂ ಕೂಡ 19.1 PS ಪವರ್ ಜನರೇಟ್ ಮಾಡುತ್ತೆ. 17.35 Nm ಟಾರ್ಕ್ ಜನರೇಟ್ ಮಾಡುತ್ತೆ. ಮೈಲೇಜ್ ಬಗ್ಗೆ ನೋಡ್ತೀರಾ ಅಂದರೆ ಕಂಪ್ನಿಯಿಂದ 40 km/L ಮೈಲೇಜ್ ಕೋಟ್ ಮಾಡಿದ್ದಾರೆ. ಬಟ್ ಒಂದು 35 ಆರಾಮಾಗಿ ಕೊಡುತ್ತೆ, ಏನು ತೊಂದರೆ ಇಲ್ಲ. ಡಬಲ್ ಡಿಸ್ಕ್ ಒಂದಿದೆ. ಇದು ಟ್ಯೂಬ್ಲೆಸ್ ಟೈರ್ ಒಂದಿದೆ. ಇದು ಅಟ್ಯಾಚಬಲ್ ಪ್ಯಾಡಿಂಗ್ ಕೊಟ್ಟಿದ್ದಾರೆ ಫುಟ್ ರೆಸ್ಟ್ಗೆ. ಆಫ್ ರೋಡ್ಗೆ ಯೂಸ್ ಆಗುತ್ತೆ. ಇದು ಫುಲ್ ಡಿಟ್ಯಾಚಬಲ್ಲು. ಲಾಕ್ ಆಯ್ತು ಈಗ. ಎಕ್ಸಾಸ್ಟು, ರೇರ್ ಸೈಡ್ ಕೂಡ ರಿಮೂವಬಲ್ ಇದೆ. ಡ್ಯೂಯಲ್ ಡಿಸ್ಕು, ಫ್ರಂಟ್ ಒಂದು, ಬ್ಯಾಕ್ ಒಂದು, ಡ್ಯೂಯಲ್ ಡಿಸ್ಕು. ಓಕೆ, ಈಗ ಒಂದು ಆಫ್ ರೋಡ್ ರೈಡ್ ಹೋಗ್ಬಿಟ್ಟು ನಿಮ್ಗೆ ತಿಳಿಸ್ಕೊಡ್ತೀನಿ ವೆಹಿಕಲ್ ಹೆಂಗಿದೆ ಅಂತ. ಗಾಡಿ ಪರ್ಫಾರ್ಮೆನ್ಸು ಸಖತ್ತಾಗಿದೆ. ಒಳ್ಳೆ ಪವರ್ ಜನರೇಟ್ ಮಾಡುತ್ತೆ. ಮೂವ್ ಆಗೋಕ್ಕೆ, ಹಿಲ್ ಕ್ಲೈಂಬಿಂಗ್ ಮಾಡಬೇಕಾದಂತೂ ಸಖತ್ತಾಗಿದೆ ನೋಡಿ. ವೀಲ್ ಸ್ಪಿನ್ ಆಗ್ತಾ ಇರೋದು ಸಖತ್ತಾಗಿದೆ. ವೆಹಿಕಲ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋಂಗೆ ಇಲ್ಲ. ಸ್ವಲ್ಪ ಇಲ್ಲೂ ಜಾಸ್ತಿ ಸ್ಲೋಪ್ ಜಾಸ್ತಿ ಇತ್ತು ಅಂದರೆ ಹತ್ತೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಬಟ್ ಜಂಪಿಂಗು, ಸಸ್ಪೆನ್ಷನ್ನು ಸಖತ್ತಾಗಿದೆ. ಕಲ್ಲು ಗುಂಡಿ ರೋಡ್ಗಳಲ್ಲಂತೂ ಸಖತ್ತಾಗಿದೆ ಗಾಡಿ. ಕಮ್ಮಿ ಬಡ್ಜೆಟಿನ ಆಫ್ ರೋಡ್ ವೆಹಿಕಲ್ ಆಗಿದೆ. ಆಫ್ ರೋಡಿಂದ ಆನ್ ರೋಡ್ ಕೂಡ ಪಕ್ಕಾ ಸೂಟೇಬಲ್ ಗಾಡಿ ಇದು. ಆನ್ ರೋಡಲ್ಲಿ ಲಾಸ್ಟಲ್ಲಿ ಒಂದು ರೈಡ್ ಮಾಡಿಬಿಟ್ಟು ಆನ್ ರೋಡಲ್ಲಿ ಹೆಂಗಿದೆ ಅಂತ ತಿಳಿಸ್ಕೊಡ್ತೀನಿ. ಗಾಡಿ ರೇಟಲ್ಲಿ ತುಂಬ ಡಿಫ್ರೆನ್ಸ್ ಇಲ್ಲ. 1,75,000 ಸಮಥಿಂಗ್ ಬರುತ್ತೆ. ಆನ್ ರೋಡು ಬೆಸ್ಟ್ ಇದೆ. ಮತ್ತು ನೋಡಿ, ನೀವು ನೋಡ್ತಾ ಇದ್ರಲ್ಲ ಸಸ್ಪೆನ್ಷನ್ ಹೆಂಗೆ ಮೂವ್ ಆಗ್ತಾ ಇದೆ. ಗಾಡಿ ಮೇಲೆ ಕೂತಿರೋರಿಗೇನು ಅಷ್ಟೊಂದು ಅಡ್ಜಸ್ಟ್ ಆಗೋಲ್ಲ. ಕಂಫರ್ಟಬಲ್ ಸೀಟ್ ಕೂಡ ಕಂಫರ್ಟಬಲ್ ಆಗಿದೆ. ಗುಂಡಿ ಕಲ್ಲುಗಳು ಇದ್ದಿದ್ದು ಸ್ಕಿಡ್ ಆಗೋದು ಆ ಥರ ಎಲ್ಲ ಏನು ಪ್ರಾಬ್ಲಮ್ ಇಲ್ಲ. ಆರಾಮಾಗಿ ಡ್ರೈವ್ ಮಾಡ್ಬೋದು. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ಅಥವಾ ಟೆಸ್ಟ್ ಡ್ರೈವ್ ನೋಡಬೇಕು ಅಂತಂದರೆ ಈಗಲೇ ಪೂರ್ಣ ಮೋಟರ್ಸ್ಗೆ ವಿಸಿಟ್ ಮಾಡಿ. ಅಂಜನಾನಗರ್ ಮೈನ್ ರೋಡಲ್ಲಿ ಇರೋದು. ಲಾಸ್ಟ್ ಟೈಮ್ ರಿವ್ಯೂದು ಶೋರೂಮ್ ಓಪನಿಂಗ್ ವಿಡಿಯೋ ಹಾಕಿದ್ನಲ್ಲ, ಅದೇ ಶೋರೂಮು. ಈ ವೆಹಿಕಲ್ ಅಲ್ಲೇ ಡೆಲಿವರಿ ತೊಗೊಂಡಿರೋದು. ಕಾಂಟ್ಯಾಕ್ಟ್ ನಂಬರ್ ಮತ್ತು ಡಿಸ್ಕ್ರಿಪ್ಷನಲ್ಲಿದೆ ಅಡ್ರೆಸ್ ಲಿಂಕ್ ಮತ್ತು ಕಾಂಟ್ಯಾಕ್ಟ್ ನಂಬರು. ಇದರಲ್ಲಿ ಟ್ರ್ಯಾಕ್ಷನ್ ಕಂಟ್ರೋಲ್ ಇಲ್ಲದೆ ಇರೋದೇ ಮೇನ್ ಪ್ರಾಬ್ಲಮ್ ಆಗಿದೆ. ಟ್ರ್ಯಾಕ್ಷನ್ ಕಂಟ್ರೋಲ್ ಇಲ್ಲದೆ ಇರೋದು ವೆಹಿಕಲ್ ಸ್ಕಿಡ್ ಆಗ್ತಾ ಇದೆ ಒಂದೇ ಕಡೆ. ಸಡನ್ನಾಗಿ ಅಪ್ಪತ್ತಬೇಕು, ಡ್ರೈವ್ ಮಾಡಬೇಕು, ಹಿಲ್ ಕ್ಲೈಂಬ್ ಮಾಡಬೇಕು ಅಂದರೆ ಒಂದೇ ಕಡೆ ವೆಹಿಕಲ್ ಸ್ಕಿಡ್ ಆಗುತ್ತೆ. ಮತ್ತು ಇದರಲ್ಲಿ ಹಿಂದೆ ಸಿಂಗಲ್ ಚಾನಲ್ ABS ಇರೋದ್ರಿಂದ ಹಿಂದೆ ವೀಲಲ್ಲಿ ABS ಇಲ್ಲ. ಅದು ಅಡ್ವಾಂಟೇಜು. ABS ಇದ್ದರೆ ಅಷ್ಟು ಆಫ್ ರೋಡ್ ಮಾಡೋಕ್ಕಾಗಲ್ಲ. ಅದು ಬಿಟ್ಟರೆ ಪೋಕ್ಸ್ ವೀಲ್ ಇದೆ. ಫ್ರಂಟು ಮತ್ತು ರೇರ್ ವೀಲ್ಸು ಪೋಕ್ಸ್ ಇದೆ.
ಸ್ಪೋಕ್ಸ್ ಇರೋದ್ರಿಂದ ಅಡ್ವಾಂಟೇಜ್ ಜಾಸ್ತಿ ಅಲಾಯ್ ವೀಲ್ಗಿಂತ. ಅಲಾಯ್ ವೀಲ್ ಆದರೆ ಅಡ್ವೆಂಚರ್ ರೈಡ್ ಮಾಡ್ಬೋದು ಅಷ್ಟೇ, ಆಫ್ ರೋಡ್ ವೆಹಿಕಲ್ ಥರ ಯೂಸ್ ಮಾಡೋಕ್ಕಾಗಲ್ಲ. ರೇರು ಹೈಟ್ ಅಡ್ಜಸ್ಟಬಲ್ ಸಸ್ಪೆನ್ಷನ್ ಇದೆ, ಹೈಟ್ ಅಡ್ಜಸ್ಟಬಲ್ ಮಾಡ್ಕೊಬೋದು. ಅದು ಬಿಟ್ಟರೆ ವೆಹಿಕಲ್ ಅಂತೂ ಸ್ಮೂತಾಗಿದೆ, ಲಾಂಗ್ ಟ್ರಾವೆಲ್ ಸಸ್ಪೆನ್ಷನ್ ಇರೋದ್ರಿಂದ. ಎಕ್ಸ್ಪಲ್ಸ್ 200 4V ವರ್ಷನಲ್ಲಿ ಟೋಟಲ್ 3 ಕಲರ್ಸ್ ಬರುತ್ತೆ, ವೈಟ್ ಆ್ಯಂಡ್ ಬ್ಲೂ, ವೈಟ್ ಆ್ಯಂಡ್ ರೆಡ್ ಆ್ಯಂಡ್ ಬ್ಲೂ ಆ್ಯಂಡ್ ವೈಟ್. ಬ್ಲೂ ಜಾಸ್ತಿ ಬರುತ್ತೆ, ಈಗ ನೋಡ್ತಾ ಇರೋದು ನೀವು ಬ್ಲೂ ಆ್ಯಂಡ್ ವೈಟು. ಇದರಲ್ಲಿ ಹ್ಯಾಂಡ್ ಗಾರ್ಡ್ಸ್ ಇರೋದು ತುಂಬ ಸೇಫ್ಟಿ, ಹಿಂಗಾದ್ರೆ ಕಡ್ಡಿಗಳು ಗಿಡಗಳು ಹೊಡಿತಾ ಇರುತ್ತೆ, ಅದೆಲ್ಲ ಅವಾಯ್ಡ್ ಆಗುತ್ತೆ. ಅದು ಬಿಟ್ಟರೆ ವೆಹಿಕಲ್ ಅಂತೂ ಆಫ್ ರೋಡಿಂಗ್ ಅಥವಾ ಸಿಂಪಲ್ ಡ್ರೈವ್, ಟೆರಾನ್ ಡ್ರೈವ್ ಅಂತೂ ಸಕ್ಕತ್ತಾಗಿದೆ. ಈ ವೆಹಿಕಲ್ ಪರ್ಚೇಸ್ ಮಾಡಿದ್ರೆ ವೆಹಿಕಲ್ ವೆಯ್ಟು 158 kg. ಇದು ತುಂಬ ಯೂಸ್ಫುಲ್ ಆಫ್ ರೋಡ್ ಅಥವಾ ಟೆರನ್ ಡ್ರೈವ್ಗೆ. ಕೈಯಲ್ಲೇ ಲಾಕ್ ಮಾಡ್ಕೊಬೋದು ವೆಹಿಕಲ್ನ. ಗ್ರಿಪ್ಪು ಮತ್ತು ಸ್ಟೆಬಿಲಿಟಿ ತುಂಬ ಚೆನ್ನಾಗಿರುತ್ತೆ. ಕ್ರೌಡ್ ಕ್ಲಿಯರೆನ್ಸ್ 220 ಇದೆ. ಇದು ತುಂಬ ಯೂಸ್ಫುಲ್ ಆಫ್ ರೋಡಿಂಗ್. ಮತ್ತು ಸೆಂಟ್ರ್ ಸ್ಟ್ಯಾಂಡ್ ಕೊಟ್ಟಿಲ್ಲ ಇದರಲ್ಲಿ. ಸೈಡ್ ಸ್ಟ್ಯಾಂಡ್ ಕಟ್ ಆಫ್ ಅಂದರೆ ಸೈಡ್ ಸ್ಟ್ಯಾಂಡ್ ಹಾಕಿದಾಗ ಏನಾದರೂ ಗಾಡಿ ಸ್ಟಾರ್ಟ್ ಮಾಡಬೇಕು ಅಥವಾ ಗಾಡಿ ಮೂವಿಂಗಲ್ಲಿ ಸೈಡ್ ಸ್ಟ್ಯಾಂಡ್ ಏನಾದ್ರು ಓಪನ್ ಆಯಿತು ಅಂದರೆ ವೆಹಿಕಲ್ ಆಫ್ ಆಗುತ್ತೆ. ಇದರಲ್ಲಿ ಡ್ಯುಯಲ್ ಪರ್ಪಸ್ ಟೈರ್ ಕೊಟ್ಟಿದ್ದಾರೆ, ಆನ್ ರೋಡ್ ಮತ್ತು ಆಫ್ ರೋಡ್ ಎರಡಕ್ಕೂ ಯೂಸ್ ಆಗೋ ಥರ. ವೆರಿ ಸ್ಟೇಬಲ್ ಟೈರ್ ಕಂಡೀಷನ್ಸ್ ಇದು. ವೆಹಿಕಲ್ ಅಷ್ಟೊಂದು ಸ್ಕಿಡ್ ಆಗಲ್ಲ, ಗ್ರಿಪ್ ಚೆನ್ನಾಗಿದೆ. ಆಫ್ ರೋಡ್ ಡ್ರೈವ್ ಮತ್ತು ಆನ್ ರೋಡ್ ಡ್ರೈವ್ ಎರಡಕ್ಕೂ ಯೂಸ್ ಆಗುತ್ತೆ ಅಂತ ಹೇಳಿದ್ದೆ. ಆನ್ ರೋಡಲ್ಲಿ ನಿಮಗೆ 130 ಅಪ್ರಾಕ್ಸಿಮೇಟ್ಲಿ, ನಾನು ಡ್ರೈವ್ ಮಾಡಿರೋ ಪ್ರಕಾರ 130 ರೀಚ್ ಆಗುತ್ತೆ. ಒಳ್ಳೆ ಗ್ರಿಪ್ ತುಂಬ ಚೆನ್ನಾಗಿದೆ ವೆಹಿಕಲಲ್ಲಿ. ಗ್ರಿಪ್ಪು ಬಗ್ಗೆ ಏನು ಮಾತಾಡೋಂಗಿಲ್ಲ. ಗ್ರಿಪ್ಪು ಸ್ಟೆಬಿಲಿಟಿ ತುಂಬ ಚೆನ್ನಾಗಿದೆ. ಲೋ ರೇಡಿಯಸಲ್ಲಿ ವೆಹಿಕಲ್ ಟರ್ನ್ ಮಾಡ್ಬೋದು, ಗ್ರಿಪ್ ಚೆನ್ನಾಗಿದೆ. ತೈಯಲ್ಲಿ ಲಾಕ್ ಮಾಡ್ಬೋದು ಅಂತ ಆಗಲೇ ಹೇಳಿದೆ. ತೈ ಲಾಕ್ ಮಾಡೋದ್ರಿಂದ ವೆಹಿಕಲ್ ಬೆಂಡ್ ಮಾಡ್ಬೋದು ಚೆನ್ನಾಗಿ. ನೋಡೋಣ ತಾಳಿ, ಈ ಪೈಪ್ ಒಳಗೆ ಒಂದು ಸತಿ ಟ್ರೈ ಮಾಡಿ ನೋಡೋಣ ಗ್ರಿಪ್ ಹೆಂಗಿದೆ, ಸ್ಟೆಬಿಲಿಟಿ ಟೆಸ್ಟ್ ಮಾಡೋಣ. ಬೇರೆ ವೆಹಿಕಲ್ಸ್ ನಾವು ಈ ಥರ ಹತ್ತಿದ ತಕ್ಷಣ ಏನಾಗುತ್ತೆ, ಅಂಡರ್ಚಾರ್ಜ್ ಇಲ್ಲದೆ ಟಚ್ ಆಗುತ್ತೆ. ಗ್ರಿಪ್ ಚೆನ್ನಾಗಿದೆ ವೆಹಿಕಲ್ಲು, ಕಂಟ್ರೋಲ್ ಚೆನ್ನಾಗಿ ಮಾಡ್ಬೋದು. ಆನ್ ರೋಡ್ ಮತ್ತು ಆಫ್ ರೋಡ್ ವೆಹಿಕಲ್ ಆಗಿ ಇದು ಪಕ್ಕಾ ಸೂಟಬಲ್ ಗಾಡಿ ಇದು. ಇದ್ರ ಬಗ್ಗೆ ತಿರ್ಗಾ ಮಾತಾಡೋಂಗೆ ಇಲ್ಲ. ಟಾಪ್ ಸ್ಪೀಡು 130 ನಾನು ರೀಚ್ ಆದಾಗೂ ಅಷ್ಟೇ. ವೈಬ್ರೇಷನ್ಸ್ ಅಂತ ಗಾಡಿ ವೈಬ್ರೇಷನ್ಸೇ ಇರಲಿಲ್ಲ. ತುಂಬ ಸ್ಮೂತಾಗಿ ವೆಹಿಕಲ್ ಪಾಸ್ ಆಗ್ತಾಯಿತ್ತು. ಮತ್ತು ಇಲ್ಲೂ ಅಷ್ಟೇ ನೋಡಿ, ಲಾಂಗ್ ತುಂಬ ಚಿಕ್ಕ ಜಾಗದಲ್ಲಿ ಕೂಡ ವೆಹಿಕಲ್ ಟರ್ನ್ ಮಾಡ್ಬೋದು. ಇಲ್ಲೇ ನೋಡ್ತಾ ಇದ್ದೀರಾ ಈಗ ಪೈಪು, ಆ ಗ್ಯಾಪಲ್ಲೇ ವೆಹಿಕಲ್ ಪಾಸ್ ಆಗುತ್ತೆ. ಅಂದರೆ ಮುಂದೆ ಹಿಂದೆ ತುಂಬ ಏನು ಮೂವ್ ಮಾಡೋಂಗಿಲ್ಲ, ಆರಾಮಾಗಿ ಮೂವ್ ಮಾಡ್ಬೋದು. ಮತ್ತು ಕಾಲಿಡೋಕ್ಕೂ ಅಷ್ಟೇ ಫುಲ್ ಫ್ರೀ ಆಗಿದೆ. 6.3 ಐತೆ, ನಾನು ಆರಾಮಾಗಿ ಕಾಲಿಡ್ಬೋದು, ಕಂಜೆಸ್ಟನ್ ಆಗೋದಿಲ್ಲ. ಈಗ ಒಂದು ಆನ್ ರೋಡ್ ಒಂದು ಟೆಸ್ಟ್ ಡ್ರೈವ್ ಮಾಡೋಣ ಹೇಳಿ. ಆನ್ ರೋಡಲ್ಲಿ ಹೆಂಗಿದೆ ಗಾಡಿ, ವೆಹಿಕಲ್ ಸ್ಪೀಡು, ಗ್ರಿಪ್ ಹೆಂಗಿದೆ ಅಂತ ತಿಳಿಸ್ಕೊಡ್ತೀನಿ. ಬ್ರೇಕಿಂಗ್ ಕಂಡೀಷನ್ ತುಂಬ ಚೆನ್ನಾಗಿದೆ. ಹಿಂದೆ ನಾರ್ಮಲ್ ಡಿಸ್ಕ್ ಬ್ರೇಕ್ ಇದೆ. ವೆಹಿಕಲ್ ಅಷ್ಟು ಸ್ಕಿಡ್ ಆಗಲ್ಲ, ಚೆನ್ನಾಗಿದೆ ಮೂವಿಂಗು. ನೋಡೋಣ ಆನ್ ರೋಡ್ ಒಂದು ಟೆಸ್ಟ್ ಡ್ರೈವ್ ಮಾಡಿ ವೆಹಿಕಲ್ ತಿಳಿಸ್ಕೊಡ್ತೀನಿ. ಫುಲ್ ಸ್ಮೂತಾಗಿ ಹೋಗ್ತಾ ಇದೆ, 45-50 km ಸ್ಪೀಡು. ಚೆನ್ನಾಗಿದೆ, ಮೂವಿಂಗ್ ಕಂಡೀಷನ್ ಚೆನ್ನಾಗಿದೆ, ಗ್ರಿಪ್ ಚೆನ್ನಾಗಿದೆ, ರೋಡ್ ಗ್ರಿಪ್ ಚೆನ್ನಾಗಿದೆ. ಹೈವೇ ಕೂಡ ವೆಹಿಕಲ್ ತುಂಬ ಸೂಟೇಬಲ್ಲು. ಲಾಸ್ಟ್ ಟೈಮ್ TMLಸ್ಗೆ ರೈಡ್ ಹೋದಾಗ ಎಕ್ಸ್ಪಲ್ಸ್ ಕೂಡ ಜಾಯ್ನ್ ಆಗಿತ್ತು. ನೀವು TMLಸ್ದು ರೈಡ್ ವಿಡಿಯೋ ನೋಡಿಲ್ಲ ಅಂದರೆ ಈಗಲೇ ಆ ರೈಡ್ ವಿಡಿಯೋ ನೋಡಿ. ನೆಕ್ಸ್ಟ್ ಸ್ಯಾಟರ್ಡೆ ನೀವು ಅಂದರೆ ಈ ಸ್ಯಾಟರ್ಡೆ ಒಂದು ರೈಡ್ ಹೋಗ್ತಾ ಇದ್ದೀವಿ. ಅದು ಎಲ್ಲಿಗೆ ಅಂತ ಕಮ್ಯುನಿಟಿ ಪೋಸ್ಟಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದ್ರು ಬರೋಂಗಿದ್ರೆ ಲೊಕೇಶನ್ಗೆ ಜಾಯ್ನ್ ಆಗಿ. ಈಗ ಆನ್ ರೋಡು ಸಿಟಿ ಡ್ರೈವ್ ಕೂಡ ಸಖತ್ತಾಗಿದೆ. ವೆಹಿಕಲ್ಲು ಸ್ಮೂತಾಗಿದೆ, ಸಸ್ಪೆನ್ಷನು. ಚಿಕ್ಕಪುಟ್ಟ ಬೆಂಗಳೂರಲ್ಲಿ ಚಿಕ್ಕಪುಟ್ಟ ಗುಂಡಿಗಳು ಕಾಮನ್. ಅದು ಚಿಕ್ಕಪುಟ್ಟ ಗುಂಡಿ, ಹಂಪ್ಗಳು, ಈ ಹಂಪ್ಗಳನ್ನೆಲ್ಲ ಕಿತ್ತಾಕಿರ್ತಾರೆ, ಹಂಪ್ಗಳು ಗುಂಡಿಗಳು, ಅದೆಲ್ಲ ಅವಾಯ್ಡ್ ಆಗುತ್ತೆ ಇದರಲ್ಲಿ. ಬೇರೆ ವೆಹಿಕಲಲ್ಲಿ ಒಂದೊಂದು ಗುಂಡಿಗಳು ಕೂಡ ಎಫೆಕ್ಟ್ ಆಗ್ತಾ ಇರುತ್ತೆ, ಬಟ್ ಇದ್ರ ಬಗ್ಗೆ ಅದ್ರ ತಲೆನೇ ಕೆಡ್ಸ್ಕೊಳಂಗಿಲ್ಲ. ಓವರ್ಟೇಕಿಂಗು, ಬ್ರೇಕಿಂಗು, ಸಡನ್ನಾಗಿ ಯಾರು ಅಡ್ಡ ಬಂದು ಬ್ರೇಕಿಂಗು, ABS ಬ್ರೇಕ್ ಇರೋದ್ರಿಂದ ವೆಹಿಕಲ್ ಸ್ಕಿಡ್ ಆಗಲ್ಲ. ಫುಲ್ ಸ್ಮೂತಾಗಿರುತ್ತೆ ವೆಹಿಕಲ್, ಆರಾಮಾಗಿ ಓಡಾಡ್ಬೋದು. ಮೈಲೇಜ್ ಕೂಡ 35, ಸಿಟಿ ಅಥವಾ ಲೋ ಹೈವೇ ಒಂದು ರೇಂಜ್ಗೆ ಓಕೆ 30 to 35 ಬರುತ್ತೆ. BS6 ಚೆನ್ನಾಗಿರೋದ್ರಿಂದ ಸರ್ವಿಸ್ ಕಾಸ್ಟ್ ಕೂಡ ಕಮ್ಮಿ ಇರುತ್ತೆ. ಈಗ ನಾವು ಅಂಜನನಗರ್ ಬಸ್ ಸ್ಟಾಪಲ್ಲಿದ್ದೀವಿ. ಅಂಜನನಗರ್ ಬಸ್ ಸ್ಟಾಪ್ ಆದಮೇಲೆ ರೈಟ್ ಸೈಡ್ಗೆ ಸಿಗೋದು ಪೂರ್ಣ ಮೋಟರ್ಸು. ಅದು ವೆಹಿಕಲ್ ಬಗ್ಗೆ ಡೀಟೇಲ್ಸ್ ಬೇಕು ಏನಾದ್ರು ಇತ್ತು ಅಂದರೆ ಈಗಲೇ ವಿಸಿಟ್ ಮಾಡಿ, ಬೈ ಮಾಡಿ. ಬೆಸ್ಟ್ ಆಫರ್ಸು, ಸರ್ವಿಸ್ ತುಂಬ ಚೆನ್ನಾಗಿದೆ.